ಸಾಕಾಗೈತೋ ಯಪ್ಪ ಈ ಜೀವನ, ಎಷ್ಟಂತ ಸಹಿಸಿಕೋಬೇಕು ಈ ನೋವ. ನಾ ಬ್ಯಾಡ ಅಂದರೂ ಈ ಕಷ್ಟ ರೂಢಿಯಾಗಿ ಬಿಟ್ಟೈತಿ. ಮಂದಿ ಕಡೆ ಇರುವ ಬರಿ ತಪ್ಪ ನನಗ ಎದ್ದ ಕಾಣತೈತಿ. ಎಷ್ಟೇ ದುಡಿದರೂ ಕಷ್ಟದ ಹುತ್ತ ಬೆಟ್ಟದಂಗ್ ಹೆಚ್ಚಾಗೈತಿ. ಅಪ್ಪ ಕುಡಿದ ಮದದಾಗ, ಅಮ್ಮ ಮಾಡಿದ ಹಠದಾಗ, ನಮ್ಮ ಬಾಳಿನ ದೀಪ ಆರಿ ಹೋತೋ ಈ ಕತ್ತಲಾಗ. ಅವರ ತಪ್ಪಿನ ಫಲವನ್ನ ನಾವು ಉಣ್ಣಾಕ ಹತ್ತೀವಿ. ಹಾದಿ ತಪ್ಪಿದ ಎಳೆಯ ಕರುಗಳಂಗ್ ನಾವು ಅಳತಾವಿ. ಬ್ಯಾಡದ ಪಾಪದ ಸುಳಿಯಾಗ ನಾವು ಬಿದ್ದಿವಿ. ಸಂಸಾರದ ಜಗಳದಾಗ ಮನಸ್ಸು ಮಸಣಾಗೈತಿ. ಮನೆಯಂದರ ಶಾಂತಿ ಇಲ್ಲದ ಹಾಳು ಕೊಂಪೆ ಆಗೈತಿ. ಒಬ್ಬರಿಗೊಬ್ಬರು ಕ್ಷಮಿಸದ ಗುಣ ನಮ್ಮನ್ನ ಸುಡತೈತಿ. ಒಳ್ಳೆ ದಾರಿ ತೋರುವವರು ಯಾರೂ ಇಲ್ಲದ ಹಂಗಾಗೈತಿ. ಏಸಪ್ಪ ನೀನಾರ ಬಂದು ನಮ್ಮ ಉದ್ಧಾರ ಮಾಡಪ್ಪ. ಮಕ್ಕಳ ಕಣ್ಣೀರ ಒರೆಸುವ ಕೈಗಳೇ ನಮಗೆ ಮುಳ್ಳಾದವು. ಪ್ರೀತಿ ನೀಡುವ ಮಾತುಗಳೇ ಈಗ ಕಹಿಯಾದವು. ಎಲ್ಲರನ್ನೂ ದ್ವೇಷ ಮಾಡೋದು ನಮಗೆ ಅಭ್ಯಾಸ ಆಗೈತಿ. ಪಾಪದ ಹಾದಿಯೇ ನಮಗೆ ಸರಿಯಾದ ಹಾದಿ ಅನಿಸತೈತಿ. ಸರಿ ಮಾಡೋ ಎಪ್ಪ ನಮ್ಮ ಈ ಮುರಿದು ಹೋದ ಜೀವನ. ರೇಗಬೇಡ, ಯಾರನ್ನೂ ದೂಷಿಸಬೇಡ. ಯೇಸುವಿನ ಮಡಿಲಲ್ಲಿ ನಿನ್ನ ಕಣ್ಣೀರ ಸುರಿಸು. ಆತನು ನಿನ್ನ ಮುರಿದ ಹೃದಯವ ಸರಿ ಮಾಡುವನು. ಬಾ ಮಗನೇ, ಆತನ ಹಾದಿಯೇ ನಿಜವಾ.